ಹೋರಿ ಕಾಳಗ ಅಂದ್ಕೊಂಡ್ರ ಖಂಡಿತ ಇಲ್ಲ. ಇದು ಚಿಕ್ಕಮಗಳೂರಿನ ಬೀರೂರಿನಲ್ಲಿ ನಡೆದ ಅಮೃತ ಮಹಲ್ ಹೋರಿಗಳ ಹಜಾರು ಪ್ರಕ್ರಿಯೆಯ ದೃಶ್ಯ. ಸುತ್ತಲೂ ರೈತರು ಜಮಾಯಿಸಿದ್ರೆ ಇದ್ದ ಗ್ಯಾಲರಿ ಒಳಗಡೆ ಇದ್ದ ಹೋರಿಗಳಿಗೆ ದರ ನಿಗದಿಯಾಗಿತ್ತು. ಹೋರಿಗಳು ಹೇಗಿವೆ ಅನ್ನೋದರ ಮೇಲೆ ಅದರ ದರನೂ ಡಬಲ್ ಆಗ್ತಿತ್ತು. ಹೌದು, ಬೀರೂರಿನ ಅಮೃತ ಮಹಲ್ ತಳಿಯ ಸಂವರ್ಧನಾ ಕೇಂದ್ರದಲ್ಲಿ ನಡೆದ ಹೋರಿಗಳ ಹರಾಜಿನಲ್ಲಿ ಅಕ್ಕಪಕ್ಕದ ಗ್ರಾಮಗಳ ನೂರಾರು ರೈತರು ಆಗಮಿಸಿದ್ರು. ಅಷ್ಟೇ ಅಲ್ಲ, ಈ ಹರಾಜಿನಲ್ಲಿ 196 ಹೋರಿಗಳು ಅಂದ್ರೆ 98 ಜೋಡಿ ಹೋರಿಗಳು ಬರೋಬ್ಬರಿ 99.75 ಲಕ್ಷ ರೂಪಾಯಿಗೆ ಮಾರಾಟವಾದವು. ಹೀಗೆ ಹತ್ತತ್ರ ಕೋಟಿ ಮೌಲ್ಯಕ್ಕೆ ಅಮೃತ ಮಹಲ್ ಹೋರಿಗಳು ರೈತರ ಪಾಲಾದವು. ಹಬ್ಬ ಮಾಡಕ್ ಬೇಕು. ಎಷ್ಟೊತ್ತಿನ ಬರ್ತೀರಿ? ಹಾಂ, ಎಷ್ಟೊತ್ತಿನ ಬರ್ತೀರಿ? ಇವಾಗ ಏನಾಗಿ ಪ್ರತಿಯೊಂದು ಸಲ ಬಂದವ್ರು, ಈಗ ಒಂದು 15-20 ವರ್ಷ ಅಂದ್ರೆ ಬಂದಾನೆ ಬಂದಾಗ ನಾ ತಗೊಂಡು ಬಂದಿಲ್ಲ, ಮತ್ತೆ ಈ ಸಲ ತಗೊಂಡು ಅಂತ ಬಂದಾನೆ. ಎಷ್ಟು ತಗೊಂಡೋಗಿ ಏನು ಮಾಡ್ತೀರಿ? ಬೆಸ್ಟಾಗ ರೀ, ಕಂತ ಕಂತ ಮಾಡ್ತೀವಿ. ಹಬ್ಬ ಮಾಡ್ತಾರೆ. ಹಬ್ಬ ಅಂದರೆ ಹೋಗಿ ಆಯ್ತು, ಈಗ ಹಟ್ಟಿಯ ಬರ್ತಾರೆ ರೀ. ಏನು ಮಾಡ್ತೀರಿ ಹಬ್ಬದಲ್ಲಿ? ಎತ್ಕೊಳ್ಳು ಕಟ್ಟಿ ಬರ್ತಾವ್ರು, ಕೊಬ್ಬರಿ ಕಟ್ಟಿ, ಕೊಬ್ಬರಿ ಕಟ್ಟಿ ಬಿಡೋದು. ವಿಶೇಷ ಅಂದರೆ ಜೋಡಿ ಕರುವೊಂದನ್ನು ಸುಮಾರು 2.12 ಲಕ್ಷಕ್ಕೆ ಶಿಕಾರಿಪುರದ ನಾಗಪ್ಪ ಶಿರೋಳ್ ಎಂಬ ರೈತರು ಖರೀದಿಸಿದ್ರು. ಹೀಗೆ ಅಮೃತ ಮಹಲ್ ಬೇಡಿಕೆ ಕುಸಿಯುತ್ತಿದೆ ಅನ್ನೋ ಹೊತ್ತಿಗೆ ಇಲ್ಲಿ ಭರ್ಜರಿಯಾಗಿ ಬಿಕರಿಯಾಗಿದ್ದು ಎಲ್ಲರನ್ನ ಹುಬ್ಬೇರಿಸುವಂತೆ ಮಾಡಿತ್ತು.